ಅಲ್ಲ ಕಣಣ್ಣ ಹಿಂಗೊಂತೀನಿ ಅಂತ ಹೇಳ್ಬಿಟ್ಟು ಬೇಜಾರು ಮಾಡ್ಕೊಬೇಡ ಕಣಣ್ಣ ಹಿಂಗೊಂತೀನಿ ಅಂತ ಹೇಳ್ಬಿಟ್ಟು ಆ ಅಲ್ಲ ಕಣಣ್ಣ ಪಾಪ ನಿನ್ನ ಮೊದಲನೇ ಎಂಡ್ರು ಮಮ್ತಿಗೆ ಒಳ್ಳೆ ಚಿಂದಂತ ಹೆಣ್ಣು ಮಗ ಆಗೈತೆ ಹೋಗ್ಬಿಟ್ಟು ನೋಡ್ಕೊಂಬಿಟ್ಟು ಬರೋದು ಬಿಟ್ಬಿಟ್ಟು ಇದು ಯಾಕಣ ಹಿಂಗೆ ಇದು ಯಾಕೆ ಹಿಂಗೆ ಸುಮ್ಮನೆ ತಿರ್ಕೊಂಡು ಓಡ್ಕೊಂಡಿದ್ಯಾ ಪ್ಯಾಟ್ಗೆ ಹೋಯ್ತೀನಿ ದುಡಿಯೋಕೆ ಅಂತ ಹೇಳ್ದೆ ಅದನ್ನು ಬಿಟ್ಟು ಇವಾಗ ಊರಾಗ ಏನಿಗೆ ಇದೆಯಾ ಇದೆಲ್ಲ ಸರಿ ಇಲ್ಲ ಕಣ್ಣು ಸುಮ್ಮನೆ ಶಾರದಿಗಿನ್ನ ಮಮ್ತಿನಿ ಯೋಷ್ಟು ವಾಸಿ ಸುಮ್ಕೇನಿಯಾ ಮಮ್ತಿ ಜೊತೆ ನೀವು ಹೋಗಿರೋದು ಬಿಟ್ಬಿಟ್ಟು ಇದು ಯಾಕೆ ಶಾರದಿ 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 ಅಂತ ಹೇಳ್ಬಿಟ್ಟು ಶಾರದಿಯಿಂದ ಬಿದ್ದಿದೆಯೋ ಗೊತ್ತಾಯ್ತಿಲ್ಲ ಏ ಅವಳ ಮಮ್ತಿಗೆ ಹೆಣ್ಮಗ ಹುಟ್ಟೈತೆ ಇನ್ನೊಂದು ಮಗ ಮಾಡ್ಕೊಳ್ಳೋ ಅಷ್ಟು ಇದಿಲ್ಲಪ್ಪ ನಮಗೆ ಆ ಹೆಣ್ಮಗನ್ ಕಟ್ಕೊಂಡು ಅವಳೇ ಇರಲಿ ಬಿಡು ನನಗೆ ಗಂಡು ಮಕ್ಳು ಇರಬೇಕಿತ್ತು ಸಂದಾಕಿರೋದು ಆ ಮಮ್ತಿ ತಗ ಹೋಗ್ಬಿಟ್ರೆ ಬೋಲು ನಾಯಾಡ್ದಂಗೆ ಆಡ್ತಾಳೆ ಯಾವಾಗೂ ನನಗಂತೂ ಅವಳಿಂದಂತೂ ನೆಮ್ಮದಿ ಇಲ್ಲ ಈ ಶಾರದಿಂದನೂ ಏನು ನೆಮ್ಮದಿ ಇಲ್ಲ ಆದರೆ ಆಸ್ತಿ ಪಾಸ್ತಿ ಎಲ್ಲ ಸಂದಕೈತೆ ಮುಂದೆ ಕುಂತ್ಕೊಂಡು ಊಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ನಾನು ಅಂದ್ಕೊಂಡಿದ್ದೀನಿ ಬೇಡ ಸುಮ್ಕಿರು ಹೆಂಗೋ ಇವಾಗ ಒಂಚೂರು ನಾಯಾಡ್ದಂಗೆ ಆಡ್ತಾಳೆ ವಯಸ್ಸಂಗೆ ಆಡಿಸ್ತೈತೆ ಮುಂದೆ ಹೋಯ್ತಾ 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 ಗಂಡ ಅಂತ ಹೇಳ್ಬಿಟ್ಟು ಅಡ್ಜಸ್ಟ್ ಮಾಡ್ಕೊಂಡ್ಬಿಟ್ಟು ಹೋಯ್ತಾಳೆ ಆ ಮಮ್ತಿ ಸವಾಸ ನಂಗೆ ಬೇಡವೇ ಬೇಡ ಆ ಮನೆಯಾಳಿ ಸವಾಸ ನಾನು ಹೊಲ ಜಮೀನೆಲ್ಲ ಮಾರ್ದೋಳು ಅವಳೆ ತಾನೆ ಅವಳು ತಕೋಗ್ಬಿಟ್ಟು ನಾನೇನು ಮಾಡಲಿ ಆ ಹೆಣ್ಮಗನ ಇವಾಗ ನನ್ನ ತಲೆ ಮೇಲೆ ಬೀಳ್ತದೆ ಅವಳು ಮದುವೆ ಮಾಡು ಅದನ್ನು ಸಾಕು ಮಾಡು ಅಯ್ಯೋ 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 ಅದೆಲ್ಲ ಏನು ಈ ಕಾಲಕ್ಕೆ ಆಗಕ್ಕಿಲ್ಲ ವರದಕ್ಷಿಣೆ ಕೊಟ್ಬಿಟ್ಟು ಮದುವೆ ಮಾಡು ಅದು ಬೇಡ ಎಲ್ಲಿಂದ ಮಾಡಲಿ ನಾನು ಬೇಡ ಕಣಪ್ಪ ನನಗೆ ಎಂಥದೂ ಬೇಡ ಇದು ಯಾಕಣ್ಣ ಹೆಣ್ಮಗ ಅಂತ ಒಳ್ಳೆ ಹಿಂಗೆ ಆಚಾರ ಮಾಡ್ತೀಯಾ ಹೆಣ್ಮಕ್ಳು ಅಂದರೆ ನಂಗೆ ನಿಂಗೇನು ಅಷ್ಟೊಂದು ಇದೇನು ಏನು ಅನ್ಕೊಬಿಟ್ಟಿದ್ದೆ ಹೆಣ್ಮಕ್ಳು ಅಂದರೆ ಇವತ್ತು ಹೆಣ್ಮಕ್ಳು ಬಂದಷ್ಟು ಅಮ್ಮ ಗಂಡ್ಮಕ್ಳು ಬರೋಕ್ಕಿಲ್ಲ ನಾವು ಬರೋಕ್ಕಿಲ್ಲ ನನ್ನ ಮಗಳು ನೋಡ್ಕೊಂಡಷ್ಟು ನನ್ನ ಮಗ ನೋಡ್ಕೊಳಕ್ಕಿಲ್ಲ ನನ್ನ ಏನಪ್ಪ ಹೇಳ್ದೆ ನನಗೆ ಯಾಕೋ ಶಾರದಿ ನಿಂಗೆ ಕೈಗೆ ಸಿಗ್ತಾಳೆ ಅಂತ ಅನ್ನಿಸ್ತಿಲ್ಲ ಊರೆಲ್ಲನೂ ಕಿವಿಗೆ ಬಿದ್ದಿರೋ ವಿಷಯ ನೀನು ಕಿವಿಗೆ ಬಿದ್ದಿಲ್ಲ ಅಂತ ಹೇಳಿದ್ರೆ ನನಗೆ ಆಶ್ಚರ್ಯ ಆಯ್ತಾಯ್ತು ಕಣಣ್ಣ ಏನೋ ಗಂಡ ಏನ್ರ ಮುದಿ ತುಂದಾಕಬಾರ್ದು ಅಂತ ಹೇಳ್ಬಿಟ್ಟು ನಾನು ಏನು ಹೇಳ್ತಿಲ್ಲ ಸಂದಕ್ಕಿರ್ಲಿ ಅಂತ ಹೇಳ್ತಾ ಇವನಿ ನೀನು ಅರ್ಥ ಮಾಡ್ಕೊತಿಲ್ಲ ಏನ್ಲ ನಿನ್ನ ಮಾತಿನ ಅರ್ಥ ಊರವ್ರ ಕಿವಿಗೆಲ್ಲ ಬಿದ್ದಿರ ನಿನ್ನ ಕಿವಿ ಬಿದ್ದಿಲ್ಲ ಅಂತಂದ್ರೆ ಏನರ್ಥ ನಾನು ಎಂಟ್ರೇನು ಯಾವನ್ನ ಕಟ್ಕೊಂಡು ಓಡ್ಗಿಟ್ಟು ಹೋಗ್ಬಿಟ್ಟವಳ ಏನು ಹಿಂಗೆ ಮಾತಾಡ್ತಿರಲ್ಲ ಯಾರನ್ನ ಒಬ್ರು ಬೆಳೆಯೋದು ಕಂಡ್ಬಿಟ್ರೆ ನಿಮ್ಮ ಕೈ ಸಹಿಸಕ್ಕಾಗಿಲ್ಲ ಬಿಡು ಕಳ್ಳನ ಮಕ್ಕಳು ನೀವಂತೂ ಸಹಿಸ್ತೀರಾ ನೀವು ಬಸ್ಸಿನೂ ಸಹಿಸಕ್ಕಿಲ್ಲ ನೀವಂತೂ ಇವಾಗ ನಾನು ಎಂಡ್ರು ಫ್ಯಾಕ್ಟ್ರಿ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ನಿನ್ನ ಕೈ ಸಹಿಸಕ್ಕಾಯ್ತಿಲ್ಲ ಅಯ್ಯೋ ಅಣ್ಣ ನೀನು ಏನಾದ್ರು ಫ್ಯಾಕ್ಟ್ರಿ ಕೊಡ್ತಾಳೆ ಅಂತ ಹೇಳ್ಬಿಟ್ಟು ನನಗೆ ಯಾಕೆ ಸಹಿಸಕ್ಕಾಗಿಲ್ಲ ನಿನಗೆ ಹೇಳಿದ್ರೆ ಅರ್ಥ ಆಗಿಲ್ಲ ಕಣ್ಣ ಒಂದಿನ ಅನುಭವಿಸ್ಬಿಟ್ಟು ನೋಡ್ತಿಯಲ್ಲ ಆವಾಗ ಗೊತ್ತಾಯ್ತದ ಬಿಡು ಏಯ್ ಹೋಗ್ರಲ್ಲ ನಾನು ಎಂಡ್ರು ಯಾರೇನ್ರು ಮಾಡ್ದಿರಂಗೆ ಮಾಡ್ತಾಳೆ ಅಂತ ಹೇಳ್ಬಿಟ್ಟು ನಿಮ್ಮ ಕೈ ಸಹಿಸಕ್ಕಾಯ್ತಿಲ್ಲ ನಾನು ನನ್ನ ಎಂಡ್ರು ಜಗಳ ಆಡ್ತೀವಿ ಒಪ್ಕೋತೀವಿ ಹಂಗಂತ ಹೇಳ್ಬಿಟ್ಟು ಕೊಂತ್ರಿ ಕೆಲಸಗಳೆಲ್ಲ ಮಾಡೋಕ್ಕಿಲ್ಲ ನಡಿ ಮೊದಲು ನಿಮ್ಮದು ನೀವು ತೊಳ್ಕೊಳ್ಳಿ ಕಂಡರ್ದೆಲ್ಲ ತೊಳೆಯಕ್ಕೆ ಬರಬೇಡಿ ನನ್ನ ಎಂಡ್ರ ಬಗ್ಗೆ ಮಾತಾಡ್ರೆ ನಾನು ಸುಮ್ಕಿರಕ್ಕಿಲ್ಲ ನನ್ನ ಎಂಡ್ರು ಏನು ಅಂತ ನಂಗೆ ಸಂದ ಗೊತ್ತು ನನ್ನ ಎಂಡ್ರು ಹೊಸಿ ಕಾಪಿಷ್ಟೇ ಅಷ್ಟೇನಿಯ ಹೊಸಿ ಬುದ್ಧಿ ಕಮ್ಮಿ ಅದು ಬಿಟ್ಬಿಟ್ರೆ ಚಿನ್ನ ಅವಳಂತೂ ಚಿನ್ನ ಆ ಮಮ್ತಿ ಹಂಗಲ್ಲ ಲವರ್ ಬಂದಿದ ತಕ್ಷಣ ಏನಿಲ್ಲ ಲವರ್ ಜೊತೆ ಲವ್ ಡವಿ ಮಾಡ್ಕೊಂಡು ಕುಂತ್ಕೊಳ್ಳೋಕ್ಕೆ ಎಷ್ಟು ಕೊಟ್ಟು ಕಳ್ಸೋಳೆ ಹೋಗ್ಬಿಟ್ಟು ನನ್ನ ಗಂಡನ ಕರ್ಕಬ ಅಂತ ಹೇಳ್ಬಿಟ್ಟ ಮಮ್ತಿ ಸಾಕಣ ಸಾಕು ಏನೋ ಸಂಸಾರ ಸಂದಕ್ಕಿರಲಿ ಅಂತ ಹೇಳಕ್ಕೆ ಬಂದೆ ನೀನು ಇನ್ನೂ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ಕಿಲ್ಲ ಅಂತಂದರೆ ನಾನೇನು ಮಾಡೋಕ್ಕಿಲ್ಲ ನಿಮ್ಮನ್ನು ಕಟ್ಕೊಂಡು ನನಗೇನ ಆಗಬೇಕು ಈ ಹಂಗನ ಮಾಡ್ಕೊಳ್ಳಿ ಈ ನನ್ನ ಮಗಂಗೆ ಇವಾಗ ಗೊತ್ತಾಗಕ್ಕಿಲ್ಲ ಗೊತ್ತಾಯ್ತದೆ ಒಂದಿನ ಸರಿಯಾಗಿ ಗೊತ್ತಾಯ್ತದೆ ಅವಳು ನೋಡು ಬಿದಿನ ನಿಲ್ಲಿಸ್ತಾಳೆ ನೋಡು ಸಾವುಕಾರಿಂದ ಓಡೋಗ್ಬಿಟ್ಟು ಅವಾಗ ಗೊತ್ತಾಯ್ತದೆ ಎಲ್ಲರೂ ಊರೂರೇ ಕೂಗ್ತೈತೆ ಸಾವುಕಾರಂಗೂ ಶಾರದಿಗೂ ಎಲ್ಲೋ ವಿಡವಿ ಐತೆ ಅಂತ ಹೇಳ್ಬಿಟ್ಟು ಆದರೆ ಯಾರೂ ತಲೆ ಕೆಡಿಸ್ಕೊಳಕ್ಕಿಲ್ಲ ಅಷ್ಟೇ ಈ ನನ್ನ ಮಗಂಗೆ ಹೇಳಿದ್ರು ಅರ್ಥ ಆಗಕ್ಕಿಲ್ಲ ಇಂಥವ್ನು ನಾವೇನು ಹೇಳೋಕ್ಕಾಯ್ತದೆ ಆಳು ಬಿದ್ದು ಹೋಗ್ಲಿ ಬಿಡು ಆಳು ಬಿದ್ದು ಸಾಯ್ಲಿ ಬಿಡು ನಮಗೇನೂ ಆಗಬೇಕಾಗಿಲ್ಲ ಊರು ತುಂಬ ನನ್ನ ಎಂಡ್ರ ಬಗ್ಗೆ ನೀವು ಮಾತಾಡೋರು ಆಗ್ಬಿಟ್ರು ನನ್ನ ಎಂಡ್ರು ಬೆಳೀತಿರೋದು ನೋಡಿ ಯಾರ ಕೈಲಿ ಸಹಿಸೋಕ್ಕಾಗಿಲ್ಲ ಏನೋ ಮುನ್ಸ್ಕೊಂಡು ಹೋಗೋವಳೆ ಬೊತ್ತಳಿಯೋಳು ನೀನು ಎತ್ತೋಯ್ತಾಳೆ ನನ್ನ ಎಂಡ್ರು ಫ್ಯಾಕ್ಟ್ರಿ ಕೊಡ್ತಾವಳೆ ಅಂತ ಎಲ್ಲರಿಗೂ ಉರಿತಾಯ್ತೇನೋ ಆ ಸಾವುಕಾರನ ಜೊತೆ ಸೇರ್ಕೊಂಡು ಕೊಡ್ತಾವಳೆ ಸದ್ಯ ಮೋಸ ಮಾಡಿದಂಗೆ ಸಾವುಕಾರ ನನ್ನ ಎಂಡ್ರಿಗೆ ಹೆಂಗೋನು ಫ್ಯಾಕ್ಟ್ರಿ ಗಿಟ್ರಿ ಎಲ್ಲ ಕೊಟ್ಬಿಟ್ರೆ ಸಾಕಷ್ಟೇನಿಯ ನಾನು ನೋಡ್ಕೊಂಡು ಸಂದಕ್ಕಿರ್ಬೋದು ಈ ಲೋಫರ್ ನನ್ನ ಮಗ ನನ್ನೇ ಹೊಡೆದ್ಬಿಟ್ಟು ಇಲ್ಲೇ ನಿಂತವನೇ ದೊಡ್ಡ ಲೋಫರ್ ನನ್ನ ಮಗ ಸಾವುಕಾರನ ಹೆಂಗೋ ಕೇಳ್ಕೊಂಬಿಟ್ಟು ಬಂದೀವ್ನಿ ಸಾವುಕಾರನೂ ಹೇಳವ್ರೆ ಮದುವೆ ಮಾಡ್ಕೊತೀನಿ ಅಂತ ಹೇಳ್ಬಿಟ್ಟು ಇವನಿಗೆ ಏನು ಹೇಳೋದು ಬೇಡ ನಾನು ಹೊಡೆದಿದೆಯಲ್ವಾ ಅದಕ್ಕೆ ಡೈವರ್ಸ್ ಕೊಡು ಅಂತ ಕುಂತ್ಕೊಬಿಡ್ತೀನಿ ಆವಾಗ ಡೈವರ್ಸ್ ಕೊಡಲೇಬೇಕು ಮನೆ ಬಿಟ್ಬಿಟ್ಟು ಕಳಿಸ್ಬಿಡ್ಬೇಕು ನನ್ನ ಮಗುನ ಇಲ್ಲ ಅಂತಂದರೆ ನಾನು ಬುಡಕ್ಕೆ ಬಂದ್ಬಿಡ್ತಾನೆ ನನ್ನೇ ಜುಟ್ಟು ಹಿಡ್ಕೊಂಡು ಹೊಡೆಯೋವಷ್ಟು ಧೈರ್ಯ ಬಂದ್ಬಿಡ್ತಾ ಈ ಲೋಪರ್ ನನ್ನ ಮಗನಿಗೆ ಇವ್ನಿಗೆ 10 ರೂಪಾಯಿ ಗೊತ್ತಿಲ್ಲ ಅಂದ್ರೂ ಮೆರೆಯೋದು ನೋಡು ಸಾವುಕಾರ ನೋಡಿ ನಾನು ಎಷ್ಟು ಚೆನ್ನಾಗಿ ರಾಣಿ ಥರ ನೋಡ್ಕೊಂಡವ್ರಿ ಇವ್ನು ತಿರ್ಬೋಕಿ ಥರ ನೋಡ್ಕೊಂಡವ್ನಿ ಬೇಕಾದ್ರೆ ಬಿಟ್ಬಿಟ್ಟು ನಾಳೆ ಕೊಂಟೋಗ್ಬಿಡ್ತಾನೆ ಮಮ್ತಿಂದೆ ಅಲ್ವಾ ಶಾರದಾ ಸಾವುಕಾರ ಹೇಳೋರು ನೀನು ಮದುವೆ ಮಾಡ್ಕೊಂತೀಯ ಅಂತ ಹೇಳ್ಬಿಟ್ಟು ಮದುವೆ ಮಾಡ್ಕೊಂತಾನೆ ಅಂತ ಹೇಳ್ಬಿಟ್ಟು ನೀನಂತೂ ಇವಾಗ ಈ ನನ್ನ ಮಗುನ ಡೈವರ್ಸ್ ಕೊಡು ಅಂತ ಹೇಳ್ಬಿಟ್ಟು ಕೇಳ್ಬಿಡೋಣ ಧೈರ್ಯ ಮಾಡಿ ಕೇಳೋಣ ಶಾರದಾ ನನಗೆ ಗೊತ್ತಿತ್ತು ಶಾರದಾ ನೀನು ಬಂದೇ ಬತ್ತೀಯ ಅಂತ ಹೇಳ್ಬಿಟ್ಟು ಏನೋ ಕೋಪದಾಗ ಎರಡು ಮಾತಾಡ್ತೀವಿ ಎರಡು ಹೊಡಿತೀವಿ ಬುಡಿತೀವಿ ಮಾಡ್ಕೋತೀವಿ ನೀನು 4 ಬಾರಿಸ್ತೀಯ ನಾನು 4 ಬಾರಿಸ್ತೀನಿ ಗಂಡ ಎಂಡ್ರು ಮದುವೆ ಇದೆಲ್ಲ ಇದ್ದಿದ್ದೇನೆ ನೀನು 100 ಏನು ಎರಡ ನಮ್ಮಂಥವ್ರು 7 ಜನ ಕಿತ್ತಾಡ್ಕೊಂಡು ಒಂದಾಡ್ಕೊಂಡಿಲ್ಲ ಹೇಳು ಸರಿ ನೀನು ಸಾವುಕಾರನ ಮೇಲೆ ಭಾಳ ನಂಬಿಕೆ ಇಕ್ಬಿಟ್ಟಿದ್ಯಾ ಅವಯ್ಯ ನಿಂಗೆ ಫ್ಯಾಕ್ಟ್ರಿಯ ಬರ್ಕೊಡ್ತಾನೆ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಸರಿ ನೀನು ನಂಬಿಕೆ ಇಕ್ಕಿರೇನೆಯಾ ಅದು ನಿನ್ನ ಜಮೀನು ನೀನು ನಂಬಿಕೆ ಇಕ್ಕಿರೇನೆಯಾ ಇಷ್ಟೆಲ್ಲ ಕೆಲಸ ಮಾಡ್ತಾ ಇದೆಯಾ ಸರಿ ಆಯಿತು ನಂದೇ ತಪ್ಪಾಯಿತು ಕ್ಷಮಿಸ್ಬಿಡು ನೀನು ಹೊಡೆದಿದ್ದು ನಂದೇ ತಪ್ಪಾಯಿತು ಹೊಡೆದ್ಬಿಟ್ಟು ಇವಾಗೆಲ್ಲ ಮಾತಾಡೋದು ಮೊದಲೇ ನೀ ಮಾತಾಡಬೇಕಿತ್ತು ಇವಾಗ ಹೊಡೆದ್ಬಿಟ್ಟು ಇವಾಗೇನೇ ಮಾತಾಡ್ತಾ ಇದೆಯಾ ನೀನು ನನ್ನ ಮುಟ್ಟಕ್ಕದೆಷ್ಟು ಧೈರ್ಯ ಮಾಡಿದೆ ನೀನು ನನ್ನೇ ಜುಟ್ಟಿಡ್ಕೊಂಡು ನಮ್ಮ ಮನೆ ಕೆಲಸದೊಳ ಮುಂದೆ ಇಟ್ಕೊಂಡು ಹೊಡೆದಲ್ಲ ನಾನೇನು ನನ್ನ ಬೆಲೆ ಏನು ಅಂತ ಹೇಳ್ಬಿಟ್ಟು ನಿಂಗೆ ಇನ್ನೂ ಗೊತ್ತಿಲ್ಲ ಗೊತ್ತಾಗೋದು ಬೇಡ ನೀನು ಬೆಲೆ ಕಟ್ಕೊಂಡು ನನಗೇನಾಗಬೇಕು ಅಯ್ಯೋ ಶಾರದಾ ಗಂಡ ಹೆಂಡತಿ ಜಗಳ ಅಂತ ಹೇಳಿದ್ರೆ ಉಂಡು ಮಲ್ಕಳ ಗಂಟ ಅಂತ ಹೇಳಕ್ಕಿಲ್ವಾ ನನ್ನ ನಿನ್ನ ಜಗಳ ಏನು ಜಾಸ್ತಿ ಇರ್ತೈತಾ ಹೇಳು ಉಂಡು ಮಲ್ಕಣ ಗಂಟ ಅಷ್ಟೇ ನಿನಯ
ನೀನು ಹಿಂಗೆ ಪೂಸಿ ಹೊಡೆದಿದ ತಕ್ಷಣ ನೀನು ಬಂದ್ಬಿಟ್ಟು ಅಯ್ಯೋ ನನ್ನ ಗಂಡ ಅಂತ ಹೇಳ್ಬಿಟ್ಟು ನೀನು ಹಿಂದೆ ಬೀಳಕ್ಕೆ ನಾನೇನು ಮಮ್ತಿ ಅನ್ಕೊಬಿಟ್ಟ ಏನು ನೀನು ಯಾವಾಗ ನನ್ನ ಮೇಲೆ ಕೈ ಮಾಡ್ದೋ ಆವಾಗೇ ನೀನು ನನ್ನ ನಿನ್ನ ಸಂಬಂಧ ಮುಗ್ದೋಯ್ತು. ಕೇಳಿಸ್ತೈತೆ ಸರಿಯಾಗಿ? ನನ್ನ ನಿನ್ನ ಸಂಬಂಧ ಮುಗಿದೋಯ್ತು ಅಂದರೆ ಮುಗಿದೋಯ್ತು. ಇನ್ಮೇಲೆ ನಿನಗೂ ನನಗೂ ಯಾವ ಸಂಬಂಧನೂ ಇರೋಕ್ಕಿಲ್ಲ. ನೋಡು, ಇದೇ ಕೊನೆ. ಎಲ್ಲನ ಹೋಗಿ ಬಿದ್ದಿರು, ಏನಾರ ಮಾಡ್ಕ. ನನಗಂತೂ ನೀನಂದರೆ ಇಷ್ಟ ಇಲ್ಲ ಅಂದರೆ ಇಷ್ಟ ಇಲ್ಲ. ಬಂದ್ಬಿಟ್ಟ ಹೇಳೋಕ್ಕೆ ನನ್ನೇ ಹಿಡ್ಕೊಂಡು ಹೊಡಿತೀನಯ್ಯ. ನೀನೇ ನನಗೆ ತಂದ್ಬಿಟ್ಟು ಕೂಳಾಗ್ತಾ ಇದೆಯಾ ಹೊಡೆಯೋಕ್ಕೆ? 10 ರೂಪಾಯಿ ಸಾಕ ಯೋಗ್ಯತೆ ಇಲ್ಲ ಅಂತಂದರೆ ನಾನೇನೋ ಕಷ್ಟಪಟ್ಟು ಬಿಸ್ನೆಸ್ ಅಂತ ಮಾಡ್ತಾ ಇವನಿ. ಆ ಬಿಸ್ನೆಸ್ನ ಹಾಳು ಮಾಡ್ಬಿಟ್ಟು ನನ್ನೇನೇ ಹಿಡ್ಕೊಂಡು ಹೊಡಿತೀಯ ಅಂತ ಹೇಳಿದ್ರೆ ನೀನು ಯಾಕಿತ್ತು ನನ್ನ ಮಗ ಇರ್ಬೇಡ ಹೇಳು. ನೋಡೋ, ನಿನ್ನ ಅವಶ್ಯಕತೆ ನನಗಿಲ್ಲ. ನೀನಂದರೆ ಇಷ್ಟನೂ ಇಲ್ಲ. ನಿನ್ನ ಜೊತೆ ಭಾಳ ಯಾವ ಯೋಚನೆನೂ ನನಗಿಲ್ಲ. ಶಾರದಾ, ಇದೇನು ಶಾರದಾ ಹಿಂಗೆ ಮಾತಾಡ್ತಾ ಇದೆಯಾ? ಹಂಗಾರೆ ಏನು ಮಾಡಬೇಕು ಅಂತ ಅನ್ಕೊಬಿಟ್ಟಿದ್ಯಾ ನೀನು? ಜಗಳ ಓದದಪ್ಪ. ಇಂಥ ಜಗಳನ ಎಡ್ಸಲ್ಲ ಆಡಿಲ್ಲ ಹೇಳು. ಹಂಗಂತ ನೀನು ನೀನೇ ಬೇಡ ಹಂಗೆ ಹಿಂಗೆ ಅಂತ ಹೇಳಿದ್ರೆ ನನ್ನ ಹೆಂಡ್ತಿನೇ ಬಿಟ್ಬಿಟ್ಟು ಬಂದಿದ್ದೀನಿ ನಿನಗೋಸ್ಕರ. ನೀನು ಇವಾಗ ಇಂಥ ಮಾತಾಡಿದ್ರೆ ಹೆಂಗೆ ಹೇಳು? ಇಲ್ಲ, ನೀನು ಇಂಥ ಮಾತೆಲ್ಲ ಆಡಬೇಡ. ನಂದೇ ತಪ್ಪಾಯಿತು. ಏನೋ ಮನೆ ಕೋಪದಾಗೆ ಯಾರೋ ಏನೋ ಹೇಳಿದ್ರು, ಸಾವುಕಾರೆಲ್ಲ ಮೋಸ ಮಾಡ್ಬಿಡ್ತಾರೆ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಅದನ್ನ ನಂಬ್ಕೊಂಡ್ಬಿಟ್ಟು ನೀನು ಬೈದಿದ್ದು ನಿಜ. ಹಂಗಂತ ನಾನಂತೂ ನೀನು ಬಿಟ್ಕೊಡಕ್ಕಂತೂ ರೆಡಿ ಇಲ್ಲ. ನೀನು ರೆಡಿ ಇದೆಯೋ ಇಲ್ವೋ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ನೀನು ಬಿಡಕ್ಕೆ ನಾನೇನು ಕಿತ್ತೋದಳು ಅನ್ಕೊಬಿಟ್ಟ. ನೋಡಯ್ಯ, 10 ರೂಪಾಯಿ ದುಡಿಯಕ್ಕೆ ನಿಂಗೆ ಯೋಗ್ಯತೆ ಇಲ್ಲ. ಬೆಂಗಳೂರಿಗೆ ಹೋಯ್ತೀಯಾ, 15 ದಿನ ಇತ್ತೀಯಾ, 15 ದಿನ ಕೊಡ್ಬತ್ತೀಯ. 10 ರೂಪಾಯಿ ದುಡಿಯೋ ಯೋಗ್ಯತೆ ಇಲ್ಲ ಅಂಥದ್ರಾಗೆ ನಾನೇನೋ ಪಾಪ ನನ್ನ ಗಂಡ ಅಂತ ಹೇಳ್ಬಿಟ್ಟು ಕಷ್ಟನ ಸುಖನ ಅಂತ ಇರಿಸ್ಕೊಂಡಿದ್ರೆ ನನಗೆ ನಿನಗೆ ಮಕ್ಕಳು ಟೋಪಿ ಹಾಕಿ ನನ್ನೇ ಹಿಡ್ಕೊಂಡು ಹೊಡಿತೀಯ. ಅಂಥ ಲೋಪರ್ ನನ್ನ ಮಗ ನೀನು. ಅಂಥದ್ರಾಗೆ ನಾನು ನಿನ್ನ ಜೊತೆ ಬದುಕಿ ಬಾಳ್ತೀನಿ ಅಂತ ಹೆಂಗೆ ಅನ್ಕೊಂಡೆ? ಡೈವರ್ಸ್ ಕೊಡ್ತಾ ಇವನಿ. ಇನ್ನು ಮೇಲೆ ನನಗೂ ನಿನಗೂ ಯಾವ ಸಂಬಂಧನೂ ಇರೋಕ್ಕಿಲ್ಲ. ನೋಡೋ, ಡೈವರ್ಸ್ ಕೊಟ್ಬಿಟ್ಟು ಹೆಂಗನ ಆಳ್ಬಿದ್ದೋಗು. ನಿನ್ನ ಸವಾಸ ನೀನು ನನಗೆ ಬೇಡ. ಮೊದಲನೇ ಹೆಂಡತಿ ಜೊತೆ ನೀನು ಬಿದ್ದಿರು, ನಿಮ್ಮ ಅಮ್ಮನ ಜೊತೆ ನೀನು ಬಿದ್ದಿರು, ನಿನ್ನ ತಂಗಿ ಜೊತೆ ನೀನು ಬಿದ್ದಿರು, ನಿನ್ನ ತಮ್ಮನ ಜೊತೆ ನೀನು ಬಿದ್ದಿರು. 10 ರೂಪಾಯಿ ದುಡಿಯೋಕೆ ಯೋಗ್ಯತೆ ಇದ್ರೆ 4 ಯಾಕೆ ನನ್ನ ಮಗುನ ಯಾರು ಇರಿಸ್ಕೊಳಕ್ಕಿಲ್ಲ. ನಾನು ಇಷ್ಟು ದಿನ ಇರಿಸ್ಕೊಂಡಿರೋದೇ ನೀನು ಹೆಚ್ಚು. ಇಷ್ಟು ದಿನ ಇರಿಸ್ಕೊಂಡಿದ್ದಕ್ಕೆ ನನ್ನೇ ನೀನು ಹೊಡೆದ್ಬಿಟ್ಟೆ ಅಲ್ವಾ? ಇದಕ್ಕೆ ನಾನು ಸರಿಯಾದ ಶಿಕ್ಷೆ ನೀನು ಕೊಡ್ತಾ ಇವನಿ. ಡೈವರ್ಸ್ ಬೇಕು ನನಗೆ. ಶಾರದಾ, ಇದೇನು ಹೇಳ್ತಾ ಇದೆಯಾ ಶಾರದಾ? ಡೈವರ್ಸು ಅಂತ ಮಾತಾಡ್ತಿದ್ಯಾ? ಡೈವರ್ಸ್ ಕೊಟ್ಬಿಟ್ಟು ಎಲ್ಲಿಗೆ ಹೋಗ್ಬೇಕು ಅನ್ಕೊಬಿಟ್ಟಿದ್ಯಾ? ಒಂದು ಗಂಡಿಲ್ಲ ದಿಕ್ಕಿಲ್ಲ ಅಂತ ಹೇಳಿದ್ರೆ ಭಾಳ ಕಾಯ್ತದ. ಅಲ್ಲ, ನಾನೇ ಬೇಡ ಡೈವರ್ಸ್ ಕೊಡಬೇಕು ಅಂತ ಹೇಳ್ತಿದ್ಯಾ? ನಾನೇನು ಎಷ್ಟು ಇಷ್ಟಪಟ್ಟಿದ್ದೀನಿ ನಾನು. ನೋಡು, ಸುಮ್ಗಿದ್ಬಿಡು. ಇವೆಲ್ಲ 2 ದಿನ ಜಗಳ ಆಡ್ರದೆ ಎಲ್ಲ ಮುಗ್ದೋಗ್ಬಿಡ್ತದೆ. ನೀನೇನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ. ನಾನು ನಿನ್ನ ಪಿರಾಣಕ್ಕಿಂತ ಹೆಚ್ಚಾಗಿ ಇಷ್ಟಪಡ್ತಾ ಇವ್ನಿ. ಅದು ನಿನಗೂ ಸಂದ ಗೊತ್ತು ನಾನು ಎಷ್ಟು ಇಷ್ಟಪಡ್ತಾ ಇವ್ನಿ ಅಂತ ಹೇಳ್ಬಿಟ್ಟು ನನ್ನ ಮಾತು ಕೇಳು. ಇದೆಲ್ಲನೂ ಬಿಟ್ಬಿಡು. ನಾನು ನಿನ್ನನ್ನು ಬಿಟ್ಬಿಟ್ಟು ನಾನು ಬೇರೆ ಯಾರ ಜೊತೆ ಬಾಳಕ್ಕಿಲ್ಲ. ನೀನಂದ್ರೆ ನಾನು ಪಿರಾಣ. ಇದೆಲ್ಲ ಬಿಟ್ಬಿಡು, ಸರಿನಾ? ಏನೋ ನನ್ನ ತಪ್ಪಾಯ್ತು, ನಾನೇನು ನೋಡಿದ್ರೆ ತಪ್ಪಾಯ್ತು. ಇನ್ಮೇಲೆ ನೀನು ಹೇಳ್ದಂಗೆ ಕೇಳ್ಕೊಂಡು ಬಿದ್ದಿದ್ದೀನಿ. ದಯವಿಟ್ಟು ತಪ್ಪಾಯ್ತು. ಈ ನನ್ನ ಮಗು ಡೈವರ್ಸ್ ಕೊಟ್ಬಿಡ್ತಾನೆ. ಏನು ಮಾಡ್ಬೇಕು ನಾನು? 10 ರೂಪಾಯಿನ ದುಡಿಲಿ, ಸುಮ್ಮನೆ ಬೆಂಗಳೂರು ಕಳಿಸ್ಬಿಡೋದು ಎಷ್ಟೋ ವಾಸಿ. ಡೈವರ್ಸ್ ಕೊಡ್ಬೋದಿತ್ತು, ಬೇಡ ಅಂತೇಳ್ಬಿಟ್ಟು. ಈಗ ಮಮ್ತಿಗೂ ಡೈವರ್ಸ್ ಕೊಟ್ಟಿಲ್ಲ, ನನಗೂ ಏನು ಕೊಡೋದು ಬೇಡ. ನೋಡೋದು ಇವನು 10 ರೂಪಾಯಿ ದುಡಿಸ್ಕೊಳ್ಳೋದು. ಸಾವುಕಾರನ ಮದುವೆ ಆದಮೇಲೆ ಬೇಕಾದ್ರೆ ಡೈವರ್ಸ್ ಕೊಟ್ಟಾಯ್ತು ನನ್ನ ಮಗನಿಗೆ. ಯಾಕೆ ಅಂದರೆ ಯಾಕೋ ಎಲ್ಲೋ ಹೆಂಗೆ ಪಟ ಅಂತೇಳ್ಬಿಟ್ಟು ಬಲಗಣ್ಣು ಬೇರೆ ಹೊಡಿತಾಯ್ತು ನನಗೆ. ಇರಲಿ, ಆಮೇಲೆ ಇವನು ಇಲ್ಲ ಅವನು ಇಲ್ಲ ನಂಗೆ ಹೋಗ್ಬಿಟ್ರೆ ಸಾವುಕಾರ ನನ್ನ ಕೈ ಬಿಡೋಕ್ಕಿಲ್ಲ. ಆದರೆ ಯಾವುದಕ್ಕೂ ಸೈಡಾಗಿ ಉಪ್ಪಿನಕಾಯಿ ಇದ್ದಂಗೆ ಇವನು ಬಿದ್ದಿರಲಿ. ಆದರೆ ಇವನ್ನ ಊರಾಗಿರ್ಸೋದು ಬೇಡ, ಪ್ಯಾಟ್ ಕಟ್ಬಿಡ್ಬೇಕು. ಸರಿ, ನಾನು ನಿನ್ನ ಜೊತೆ ಇರ್ತೀನಿ. ನಾನು ನಿನ್ನ ಜೊತೆ ಇರಬೇಕು ಅಂತಂದರೆ ನೀನು ಸುಮ್ಕೆ ಹಿಂಗೆಲ್ಲ ಬಿದ್ದು ಅಲ್ಕೊಂಡು ನಾಯ್ತರ ನೀನೆಲ್ಲ ಹಿಂಗೆ ಅಲ್ಕೊಂಡಿರಂಗಿಲ್ಲ. ನಾನು ಈಗಲೇ ಹೇಳಿದ್ದೀನಿ, ಊರಾಗಂತೂ ನೀನು ಇರಂಗೇ ಇಲ್ಲ. ಫ್ರೆಂಡ್ಸು ಗಿಣ್ಸು ಅವರು ಇವರು ಅಂತ ಹೇಳ್ಬಿಟ್ಟು ನೀನು ಓಡಾಡಂಗೇ ಇಲ್ಲ. ನಾನು ಈಗಲೇ ಹೇಳ್ತಾ ಇವ್ನಿ, ಮೊರ್ಯಾದಿನಾಗೆ ನೀನು ಕ್ಯಾಮಿಗೆ ಹೋಯ್ತಿರ್ಬೇಕು. ಪ್ಯಾಟ್ಗೆ ಹೋಗ್ಬೇಕು, ಬೆಂಗಳೂರಿಗೆ ಹೋಗ್ಬಿಟ್ಟು ಬೆಂಗಳೂರಾಗೆ ನೀನು ಚೆನ್ನಾಗಿ ದುಡ್ಕೊಂಡು ಮಾಡ್ಕೊಂಡು ಬರ್ತಿರ್ಬೇಕು. ತಿಂಗ್ಳಿಗೊಂದು ಕಿತ್ತ ಬಾ ಸಾಕು, ಸರಿನಾ? ಫೋನ್ ಹಾಕ್ಬಿಟ್ಟು ತಿಂಗ್ಳಿಗೊಂದು ಕಿತ್ತ ಬರಬೇಕು. ಹಂಗನ್ನಂಗಿದ್ರೆ ನಾನು ಸರಿ ನಿನ್ನ ಜೊತೆ ಇರ್ತೀನಿ. ಇಲ್ಲಾಂದರೆ ದೇವರನಿಗೂ ಡೈವರ್ಸ್ ಕೊಟ್ಬಿಡ್ತೀನಿ. ನಿನ್ನ ಪಡವು ನೀನು ಹೋಗು, ನನ್ನ ಪಡವು ನಾನು ಹೋಗ್ತೀನಿ. ಏನಂತೀಯ ಹೇಳು? ಇಲ್ಲ ಶಾರದಾ, ಇಲ್ಲ, ನೀನು ಮುಟ್ಬಿಟ್ಟು ನಾನೇನು ಮಾಡಲಿ? ಆಮೇಲೆ ನೀನು ಇಲ್ಲ, ಯಾರೂ ಇಲ್ಲ, ನಂಗೆ ಬೀದಿ ಬಿಕಾರಿ ಆಗ್ಬಿಡ್ತೀನಿ. ಹೀಗೆ ಯಾರಿಗೂ ಬೇಡವಾದ ಹೋಗ್ಬಿಟ್ಟಿದ್ದೀನಿ. ನಿನಗೂ ಬೇಡ ಆಗ್ಬಿಟ್ರೆ ನಾನು ಬೀದಿ ಬಿಕಾರಿ ಆಗ್ಬಿಡ್ತೀನಿ. ಸರಿ, ನೀನು ಹೇಳ್ದಂಗೆ ಆಯಿತು. ನೀನು ಹೇಳ್ದಂಗೆ ಆಗಲಿ. ಸರಿ, ನಾನು ಪ್ಯಾಟೆಗೆ ಹೋಗಿ ಅಲ್ಲೇ ದುಡ್ಕೊಂಡು ಸಂಬಳ ಬರ್ತೈತಲ್ಲ ಅವಾಗ ಬರ್ತೀನಿ. ನೀನು ಫ್ಯಾಕ್ಟ್ರಿ ಕಡೆ ಎಲ್ಲ ಹುಷಾರಾಗಿ ನೋಡ್ಕೊತಾ ಇರು. ಆ ಸಾವುಕಾರ ಮುಳುಗಿಸ್ಬಿಟ್ರೆ ಕಷ್ಟ ಆಯ್ತದೆ. ಫ್ಯಾಕ್ಟ್ರಿ ಕಡೆ ನೀನು ನೋಡ್ಕೊತಾ ಇರು. ನಾನು ಹೋಗ್ಬಿಟ್ಟು ಎಲ್ಲ ಚೆನ್ನಾಗಿ ದುಡ್ಕೊಂಬರ್ತೀನಿ. ಸರಿ, ಹಂಗಾದ್ರೆ ನನ್ನ ಜೊತೆ ಇರು. ಇಲ್ಲಾಂದ್ರೆ ಒಯ್ತಾ ಇರು. ತಿಂಗ್ಳಿಗೊಂದು ಕಿತ್ತ ಬರಬೇಕು, ಹೋಗ್ಬೇಕು. ಸರಿನಾ? ದುಡಿಯೋದು ಇಂಪಾರ್ಟೆಂಟು ಜೀವನದಾಗೆ. ಸುಮ್ಮನೆ ಕುಂತ್ಕೊಳ್ಳೋದೆಲ್ಲ ಇಂಪಾರ್ಟೆಂಟು. ಏನು ಮಕ್ಕ ನೋಡ್ತಿದ್ಯಾ? ಲಗೇಜ್ ಎತ್ಕೊಂಡು ಒಯ್ತಾ ಇರೋ ಏನು ನೀನು. ಆಮೇಕಿಂದ ಊರು ಜನ ಎಲ್ಲ ನೋಡಿದ್ರೆ ಹಂಗಂತವ್ರೆ ಹಿಂಗಂತವ್ರೆ ಹಂಗೆ ಹಿಂಗೆ ತೊಗೊಂಡ್ಬಿಟ್ಟು ನಾನು ಮುಂದೆ ಹೇಳೋಂಗಿಲ್ಲ. ನೀನು 3 ಜನ 1000 ಮಾತಾಡ್ತಾರೆ. ಹಂಗಂತ ಎಲ್ಲರ ಬಗ್ಗೆ ತಲೆ ಕೆಡ್ಸ್ಕೊಂಡು ಕುಂತ್ಕೊಳ್ಳೋಕೆ ನನ್ನ ಕೈಲಿ ಆಗಕ್ಕಿಲ್ಲ. ಇಲ್ಲ, ಜನ ಹೆಂಗನ ಹೇಳಿ, ನಾನು ನಂಬ್ತೀನಿ. ಅಷ್ಟು ಸಾಕು ನನಗೆ. ನಡಿ, ಬಟ್ಟೆ ಎಲ್ಲ ತುಂಬ್ಕೊಂಡು ಒಯ್ತಾ ಇರು. ಸರಿ ಶಾರದಾ, ಚೆನ್ನಾಗಿ ದುಡ್ದು ನೋಡ್ತಾ ಇರು ಹೆಂಗ್ ದುಡಿತೀನಿ ಅಂತ ಹೇಳ್ಬಿಟ್ಟು. ಸರಿ ಆಯಿತು. ಒಂದೇ ಕಲ್ಲಾಗೆ 2 ಅಕ್ಕಿ ನೋಡ್ದಂಗಾಯ್ತು. ಈ ನನ್ನ ಮಗನಿಗೆ ಡೈವರ್ಸ್ ಕೊಡೋದು ಒಂದೇ, ಕೊಡದಿರೋದು ಒಂದೇ. ಏನೈತೆ ಅಂತ ಕೊಡ್ಬೇಕು ನನ್ನ ಮಗನಿಗೆ? ಎಲ್ಲ ಬೆಂಗಳೂರಾಗ ಬಿದ್ದಿರ್ತಾನೆ. ಇವ್ನು ದುಡ್ಕೊಬರೋ 5,000 ಸಾಕು ಹೇಳಂಗೆ. ಖರ್ಚಿಗಾಯ್ತದೆ, ಪಾಕೆಟ್ ಮನಿಗೆ ಆಯ್ತದೆ. ಒಳ್ಳೆ ಕೆಲಸನೇ ಮಾಡಿದ್ದೀನಿ. ಯಾಕೋ ಎಡಗಣ್ಣು ಬಲಗಣ್ಣು ಎಲ್ಲ ಒಂದೊಂದು ಕಿತ್ತ ಹೊಡಿಸಿರ್ತವೆ. ಒಳ್ಳೇದಾಯ್ತದೋ ಕೆಟ್ಟದಾಯ್ತದೋ ಒಂದು ಗೊತ್ತಾಗಕ್ಕಿಲ್ಲ. ಯೋಚನೆ ಮಾಡ್ಬೇಕಲ್ವಾ?